ನಮಸ್ಕಾರ, ಎಡಿಜಿಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ದೇಶದ ದೊಡ್ಡ ಸುಳ್ಳುಗಾರ ಪ್ರಧಾನಿ ನರೇಂದ್ರ ಮೋದಿ ಎಂದು ತುಮಕೂರಿನಲ್ಲಿ ಕಾಮ್ರೇಡ್ ಶಿವಣ್ಣ ಟೀಕಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಒಬ್ಬ ದೊಡ್ಡ ಸುಳ್ಳುಗಾರ. ಈ ಸುಳ್ಳುಗಾರನನ್ನ ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗೂಡಿ ಓಡಿಸಬೇಕೆಂದು ಕಾಮ್ರೇಡಿಯನ್ ಶಿವಣ್ಣ ಕರೆ ನೀಡಿದ್ರು. ತುಮಕೂರಿನ ವಿದ್ಯೋದಯ ಕಾನೂನು ಕಾಲೇಜಿನಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮೋದಿ ಆಡಳಿತ ಒಂದು ವಿಮರ್ಶೆ ಕುರಿತು ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ಮೋದಿರವರು ಉತ್ತಮ ಆಡಳಿತ ನೀಡದೆ ಬರೀ ಸುಳ್ಳು ಹೇಳಿಕೊಂಡು ಬಂದಿದ್ದಾರೆಂದು ಟೀಕಿಸಿ ಮೋದಿ ಒಬ್ಬ ಸರ್ವಾಧಿಕಾರಿ ಎಂದು ಗೇಲಿ ಮಾಡಿದರು. ಪ್ರಧಾನಿ ಆದ ಮೇಲೆ ಮೋದಿರವರದು ಹೇಳಿಕೊಳ್ಳುವ ಯಾವುದೇ ಸಾಧನೆ ಇಲ್ಲವೆಂದು ಲೆವಡಿ ಮಾಡಿದರು. ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ವಿದೇಶದಿಂದ ಬಂಡವಾಳ ತರುವುದಾಗಿ ಹೇಳಿದರೆ ವಿನಃ ಯಾವುದೇ ಅನುಷ್ಠಾನ ಆಗಲಿಲ್ಲವೆಂದು ಹೇಳಿದರು. ಎಲ್ಲ ಹೇಳಿಕೆ ಮಾಡಕ್ಕಾಗತ್ತ ಉತ್ತರ ಕೊಡ್ತಕ್ಕಂಥ ನೋಡಿದ್ವಿ. ಆ ಸಂದರ್ಭದಲ್ಲಿ ನಾವು ಇನ್ನೊಂದು ವಿದೇಶದಿಂದ ನಾವು ಬಂಡವಾಳ ತರ್ತೀವಿ, ಈ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಬಗೆಹರಿಸ್ತೀವಿ, ವರ್ಷಕ್ಕೆ 2 ಕೋಟಿ ನಿರುದ್ಯೋಗಕ್ಕೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತೇನೆ. ಹಾಳಾದ ಪರಿಹಾರವಾಗಿ ಉದ್ಯೋಗ ಸೃಷ್ಟಿ ಬೇಕಿಲ್ಲ ನಮಗೆ, ಸತ್ಯ ಇದ್ದ ಉದ್ಯೋಗಗಳನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಕೇವಲ ಕೆಲವು ಲಕ್ಷಗಳು, 5-6 ಲಕ್ಷ 10 ಲಕ್ಷ ಇಟ್ಕೊಂಡು 4 ವರ್ಷದಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಬಾಕಿ ಇಷ್ಟಕ್ಕೆ 8-9 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿದ ಬದಲು 8-9 ಲಕ್ಷ ಕೂಡ ಸೃಷ್ಟಿ ಮಾಡಿ ನಿರುದ್ಯೋಗ ಕಾಂಡ ಮಾಡ್ತಾರೆ. ಈ ದಿನಗಳಿಗೆ ನಮ್ಮ ದೇಶಕ್ಕೆ ಬಂಡವಾಳ ಹರಿದು ಬರಬೇಕು, ಅದಕ್ಕೋಸ್ಕರ ಇವತ್ತು ಈ ದೇಶದ ಕಾರ್ಯಗಳು ಬದಲಾವಣೆ ಮಾಡಬೇಕು, ಕಾರ್ಮಿಕ ಕಾನೂನು ಬದಲಾವಣೆ ಮಾಡಬೇಕು, ಭೂಕಮದ್ದು ಕಾಯ್ದೆ ಬದಲಾವಣೆ ಮಾಡಬೇಕು ಅಂತ ಅನ್ನೋ ಪ್ರಯತ್ನಗಳಲ್ಲಿ ಏನಾಗುತ್ತಿದೆ. ಅವರು ಮುಖ್ಯವಾಗಿ ಸಾರ್ವಜನಿಕ ಕೈಗಾರಿಕೆಗಳ ವಿರೋಧಿಗಳು, ಕಾರ್ಮಿಕ ವಿರೋಧಿಗಳವರು, ಮಹಿಳಾ ವಿರೋಧಿಗಳವರು, ಅದು ಪ್ರೂವ್ ಮಾಡಿದ್ದಾರೆ, ಸಾಬೀತು ಮಾಡಿದ್ದಾರೆ. ಹೀಗಾಗಿ ಇವತ್ತು ಆ ಸಂದರ್ಭದಲ್ಲಿ ಈ ದೇಶಕ್ಕೆ ಬಂಡವಾಳ ಬರಬೇಕು ಅಂತ ಹೇಳಿದ್ರೆ ಕಾನೂನು ಸರಳವಾಗಿರಬೇಕು, ಸುಧಾರಣೆ ಮಾಡಬೇಕು ಅನ್ನೋ ನೆಪದಲ್ಲಿ ಇವತ್ತು ಸಾರ್ವಜನಿಕ ಕೈಗಾರಿಕೆ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾರೆ. ಭಾರತೀಯ ವಕೀಲರ ಒಕ್ಕೂಟದ ರಾಷ್ಟೀಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಮುರಳೀಧರ್ ಮಾತನಾಡಿ, ಮೋದಿರವರು 2014ರಲ್ಲಿ ಪ್ರಧಾನಿ ಆದರು, ಆದರೆ ನಾವು 2015ರಲ್ಲಿ ಅವರ ಆಡಳಿತ ಬಗ್ಗೆ ಟೀಕೆ ಮಾಡಿದ್ದಾಗಿ ತಿಳಿಸಿದರು. ಇಡೀ ಪ್ರಪಂಚವೇ ಆರ್ಥಿಕ ಸ್ಥಿತಿಯಿಂದ ಬಳಲುತ್ತಿರುವ ಈ ಸಂದರ್ಭದಲ್ಲಿ ದೇಶದಲ್ಲಿ ಉತ್ಪಾದನೆ ಮಾಡಿ ವಿದೇಶಕ್ಕೆ ರಫ್ತು ಮಾಡಲು ಸಾಧ್ಯವೇ ಇಲ್ಲ, ಮೋದಿರವರು ಮೇಡ್ ಇನ್ ಇಂಡಿಯಾ ಎಂದು ಹೇಳಿಕೊಂಡು ವಂಚಿಸುತ್ತಿದ್ದಾರೆ. ಮೇಡ್ ಇನ್ ಇಂಡಿಯಾ ಬಗ್ಗೆ ಸಾಕಷ್ಟು ಮಾತನಾಡಿದ ಮೋದಿರವರು 2018ರಲ್ಲಿ ಈ ಬಗ್ಗೆ ಚಕಾರವೇ ಎತ್ತುತ್ತಿಲ್ಲವೆಂದು ಹೇಳಿದರು. ಮೋದಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಗುಜರಾತ್ ಮಾದರಿ ಅಭಿವೃದ್ದಿಪಡಿಸಿದಂತೆ ಪ್ರಧಾನಿ ಆದ ಮೇಲೆ ಇಡೀ ದೇಶವನ್ನೇ ಅಭಿವೃದ್ದಿ ಮಾಡುವುದಾಗಿ ಮೋದಿರವರು ಜನರನ್ನೇ ಮೋಡಿ ಮಾಡಿದ್ದಾರೆಂದು ಹೇಳಿದರು. ಬಹಳ ಪ್ರಮುಖವಾಗಿ ನಾವು ಈ ಪುಸ್ತಕದಲ್ಲಿ ವಿಮರ್ಶೆ ಮಾಡಿರೋದು ಏನಪ್ಪಾ ಅಂತ ಹೇಳಿದ್ರೆ, ಮೋದಿಯವರು ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮೋಡಿಯನ್ನ ನಮ್ಮ ಮೇಲೆ ಹಾಕಿದ್ರು. ಮೋಡಿ ಏನಪ್ಪಾ ಅಂತ ಹೇಳಿದ್ರೆ ಗುಜರಾತ್ ಮಾದರಿ, ಗುಜರಾತ್ ಮಾಡೆಲ್, ಎಲ್ಲ ಕಡೆನೂ ಗುಜರಾತ್ ಮಾಡೆಲ್. ಈಗ ಮೋದಿ ಕೇಂದ್ರ ಸರ್ಕಾರಕ್ಕೆ ಬಂದ ನಂತರ ಅದೇ ಗುಜರಾತ್ ಮಾಡಲು ಭಾರತದ ಮಾಡೆಲ್ ಆಗೋಗ್ಬಿಡುತ್ತೆ ಅನ್ನುವಂತ. ಅದರಿಂದ ನಮ್ಮ ಪ್ರಯತ್ನ ಏನಾಗಿತ್ತಪ್ಪ ಅಂದ್ರೆ, ಏನು ಈ ಗುಜರಾತ್ ಮಾಡೆಲ್ ಅಂದ್ರೆ ಏನು, ವಾಟ್ ಈಸ್ ದಿಸ್ ಗುಜರಾತ್ ಮಾಡೆಲ್ ಅನ್ನುವಂತದ್ದನ್ನ ವಿಮರ್ಶೆ ಮಾಡಿದ್ವಿ. ಈ ಪುಸ್ತಕದಲ್ಲಿ ನೋಡಿದ್ರೆ ಗುಜರಾತ್ ಮಾಡೆಲ್ ಅಂತ ಏನು ಮೋದಿ ಅವರು ಹೇಳ್ತಾ ಇದ್ರು, ಆ ಗುಜರಾತ್ ಮಾಡೆಲ್ ಆರ್ಥಿಕ ದೃಷ್ಟಿಯಿಂದ ನೋಡಿದಾಗ ಅವರು 2002ರಲ್ಲಿ ಅಧಿಕಾರಕ್ಕೆ ಬರುವ ಮುಂಚೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಗುಜರಾತ್ನಲ್ಲಿ ಆರ್ಥಿಕ ಅಭಿವೃದ್ಧಿನಲ್ಲಿ ಮೋದಿ ಸರ್ಕಾರ 2002ರಿಂದ ಏನ್ ಮಾಡಿತ್ತು ಅದಕ್ಕಿಂತ ಹೆಚ್ಚಿನ ಆರ್ಥಿಕವಾದಂತಹ ಇದನ್ನ ಕಾಂಗ್ರೆಸ್ ಸರ್ಕಾರ ಕೂಡ ಮಾಡಿ ಅದನ್ನ ನಾವು ಫ್ಯಾಕ್ಷನ್ ಫಿಗರ್ಸ್ ಕೊಟ್ಟಿದ್ದೀವಿ. ಅಂದ್ರೆ ಹಿರಿಯ ಸ್ವತಂತ್ರಗಾರ ಹೋರಾಟ ಟಿಆರ್ ರೇವಣ್ಣ, ಸಿಪಿಐ ರಾಜ್ಯ ಮಂಡಳಿ ಸದಸ್ಯ ಹರಿಗೋವಿಂದ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ರಾಮಕೃಷ್ಣ, ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಬಿ ಉಮೇಶ್, ಎಐಟಿಯುಸಿನ ಜಿಲ್ಲಾ ಕಾರ್ಯದರ್ಶಿ ಸತ್ಯಾನಂದ್, ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಗಿರೀಶ್ ಕಂಬೇಗೌಡ, ಅಶ್ವಥ್ ನಾರಾಯಣ್ ಮತ್ತಿತರರು ಪಾಲ್ಗೊಂಡಿದ್ದರು. ತುಮಕೂರಿನ ಸಿದ್ದಗಂಗಾ ಮಠದಲ್ಲಿ ರೈತರ ಸಮಾವೇಶ ನಡೆಯಿತು. ಸರ್ಕಾರ ಕೂಡಲೇ ರೈತರ ಬೇಡಿಕೆ ಈಡೇರಿಸಬೇಕು ಎಂದು ಮುಖಂಡರು ಸರ್ಕಾರಕ್ಕೆ ಒತ್ತಾಯಿಸಿದರು.
ತುಮಕೂರಿನ ಸಿದ್ದಗಂಗಾ ಮಠದಲ್ಲಿ ರೈತರ ಸಮಸ್ಯೆ ನಿವಾರಣೆಗೆ ಒತ್ತಾಯಿಸಿ ಸಮಾಲೋಚನಾ ಸಭೆ ಮತ್ತು ಬೃಹತ್ ರೈತರ ಸಮಾವೇಶ ನಡೆಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ನಡೆದ ಸಮಾವೇಶದಲ್ಲಿ ರಾಜ್ಯಾಧ್ಯಕ್ಷ ಲಕ್ಷ್ಮೀನಾರಾಯಣಗೌಡ ಮಾತನಾಡಿ, ಮಹದಾಯಿ ವಿವಾದ ಕುರಿತು ಸುಪ್ರೀಂಕೋರ್ಟ್ ತೀರ್ಪು ಬಂದಿದ್ದರೂ ಈವರೆಗೆ ಕಾಮಗಾರಿ ಆರಂಭಿಸಿಲ್ಲ. ಈ ಕೂಡಲೇ ಕಾಮಗಾರಿ ಆರಂಭಿಸಬೇಕು. ರಾಜ್ಯದ ರೈತರ ಸಂಪೂರ್ಣ ಸಾಲಮನ್ನಾ ಮಾಡಬೇಕು. ಫಲವತ್ತದ ಭೂಮಿಯನ್ನು ಕೈಗಾರಿಕೆಗಳಿಗೆ ವಶಪಡಿಸಿಕೊಳ್ಳುವುದು ನಿಲ್ಲಿಸಬೇಕು ಎಂದು ಆಗ್ರಹಿಸಿದರು. ರೈತರ ಮೇಲಿರುವ ಮೊಕದ್ದಮೆ ವಾಪಸ್ ಪಡೆಯಬೇಕು. ಬರ ಪರಿಹಾರ ನೀಡಬೇಕು. ರೈತ ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ನೀಡಬೇಕು. ಶೀಘ್ರ ನೀರಾವರಿ ಯೋಜನೆಗಳನ್ನು ಜಾರಿ ಮಾಡಬೇಕು ಎಂದು ಆಗ್ರಹಿಸಿದರು. ಸಿದ್ದಗಂಗಾ ಶ್ರೀಗಳ ಆಶೀರ್ವಚನ ಪಡೆದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ಕಷ್ಟ ಆಗುತ್ತೆ. ನಾವು ಸಂಘಟಿತರಾಗಿ ಹೋರಾಟ ಮಾಡದೇ ಇದ್ರೆ ನಮಗೆ ಉಳಿಗಾಲ ಇಲ್ಲ. ಆ ಕಾರಣದಿಂದ ಇದನ್ನು ಉಳಿಸಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರ ಇವತ್ತು ಸಮಾಲೋಚನಾ ಸಭೆ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಸಮಾಲೋಚನಾ ಸಭೆಯನ್ನು ಕರೆದಿದ್ದೀವಿ. ಸಮಾಲೋಚನೆ ಸಭೆಯಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದಲೂ ಬಂದಿದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಯ ಸಮೀಕ್ಷೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ, ಈ ಭ್ರಷ್ಟ ವ್ಯವಸ್ಥೆ ಏನಿದೆ, ಇದನ್ನು ನಾವು ಕಿತ್ತೋಗಿಬೇಕಾಗಿದ್ರೆ ನಾವು ಏನು ಕಾರ್ಯಕ್ರಮ ಹಾಕಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಲಿಕ್ಕೆ ನಾವು ಇವತ್ತು ಬಂದು ಸೇರಿದ್ದೀವಿ. ಈ ಶ್ರೀ ಸಿದ್ದಲಿಂಗ ಸ್ವಾಮಿಗಳ ಆಶೀರ್ವಾದದಿಂದ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಕ್ಕೆ ಬಿಡಬಾರ್ದು. ನಾವು ಒಂದು ರೈತನನ್ನು ಮೇಲಕ್ಕೆತ್ತೋದಕ್ಕೆ ಏನೇನು ಪ್ರಯತ್ನ ಪಡಬೇಕು, ಮತ್ತು ಸರ್ಕಾರಗಳು ಅನಿಷ್ಟ ಸರ್ಕಾರಗಳನ್ನು ಕಿತ್ತೊಗೆಯೋದಕ್ಕೆ ಏನೇನು ಮಾಡಬೇಕು, ಅಥವಾ ಇವ್ರಿಗೆ ಏನು ಬುದ್ಧಿ ಕಲಿಸ್ಬೇಕಾ ಅಥವಾ ಕಿತ್ತೊಗಿಬೇಕಾ, ಇಂಥ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಇಲ್ಲಿ ಬಂದು ಸೇರಿದ್ದೀವಿ. ಆ ಕಾರಣದಿಂದ ನಾವು ಇವಾಗೆಲ್ಲ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಸಭೆಯಲ್ಲಿ ನಾವೆಲ್ಲ ಅಧ್ಯಯನ ಮಾಡಿ ಮುಂದಿನ ತೀರ್ಮಾನವನ್ನು ತಗೊಳ್ಳೋರಿದ್ದೀವಿ. ಮುಖಂಡರಾದ ಹನುಮಂತಗೌಡ ಪಾಟೀಲ್, ನಾಗರಾಜ್, ವಿಎಸ್ ಪಾಟೀಲ್ ಇತರರು ಹಾಜರಿದ್ದರು. ತುಮಕೂರಿನ ಕಾಳಿದಾಸ ಪದವಿ ಪೂರ್ವ ಕಾಲೇಜಿನಲ್ಲಿ ಕನಕದಾಸರ 531ನೇ ಜಯಂತ್ಯುತ್ಸವದ ಪ್ರಯುಕ್ತ ಕುರುಕ್ಷೇತ್ರ ನಾಟಕವನ್ನು ಏರ್ಪಡಿಸಲಾಗಿತ್ತು. ತುಮಕೂರಿನ ಶಿರಾಗೇಟ್ನಲ್ಲಿರುವ ಕಾಳಿದಾಸ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂತ ಶ್ರೇಷ್ಠ ಕನಕದಾಸರ 531ನೇ ಜಯಂತಿ ಅಂಗವಾಗಿ ಕುರುಕ್ಷೇತ್ರ ನಾಟಕ ನಡೆಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಲಾ ಬಳಕ ಮತ್ತು ಕನಕ ಯುವಸೇನೆ ಆಶ್ರಯದಲ್ಲಿ ಕುರುಬಕ್ಷೇತ್ರ ನಾಟಕವನ್ನು ಆಯೋಜಿಸಲಾಗಿತ್ತು. ರೇವಣ್ಣ ಸಿದ್ದೇಶ್ವರ ಮಠದ ಬಿಂದುಶೇಖರ ಒಡೆಯರ್, ಕಾಳಿದಾಸ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಬಿಕೆ ಮಂಜುನಾಥ್, ಮುಖಂಡರಾದ ಚಿಕ್ಕವೆಂಕಟಯ್ಯ, ಕೃಷ್ಣಮೂರ್ತಿ ಲಕ್ಕಪ್ಪ, ಪಾಲಿಕೆ ಸದಸ್ಯ ಲಕ್ಷ್ಮೀ ನರಸಿಂಹರಾಜು ಮತ್ತಿತರರು ಪಾಲ್ಗೊಂಡಿದ್ದರು. ತಿಪಟೂರಿನಲ್ಲಿ ವಿವಿಧ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಮಕ್ಕಳ ದಿನಾಚರಣೆ ನಡೆಯಿತು. ತಿಪಟೂರಿನ ಆರ್ಯ ಬಾಲಿಕಾ ಪಾಠಶಾಲೆ ಆವರಣದಲ್ಲಿ ಬೆಂಗಳೂರಿನ ಬಾಲಭವನ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ದಿ ಇಲಾಖೆ ಸಹಯೋಗದೊಂದಿಗೆ ಮಕ್ಕಳ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಬಿಸಿ ನಾಗೇಶ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ತಾಲೂಕು ಮಟ್ಟದ ಕಲಾಶ್ರೀ ಪ್ರಶಸ್ತಿ ವಿತರಿಸಿ ಮಕ್ಕಳನ್ನು ಸಮಾಜದ ಸ್ವತ್ತಾಗಿ ರೂಪಿಸಲು ಯಾವ ರೀತಿ ಬೆಳೆಸಬೇಕೆಂಬುದನ್ನು ಭಾರತೀಯ ಸಂಸ್ಕೃತಿ ತಲೆತಲಾಂತರದಿಂದ ಹೇಳಿಕೊಟ್ಟಿದೆ ಎಂದರು. ಮಕ್ಕಳನ್ನು ಸಂಸ್ಕೃತಿಯ ತಳಹಾದಿಯ ಮೇಲೆ ರೂಪಿಸಬೇಕೆಂದು ಶಾಸಕರು ಈ ಸಂದರ್ಭದಲ್ಲಿ ಸಿಡಿಪಿಒ ಓಂಕಾರಪ್ಪ, ನಗರಸಭೆ ಅಧ್ಯಕ್ಷ ಟಿಎಸ್ ಪ್ರಕಾಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ದರ್ಕಾರಿ ಗಂಗಾಧರ್ ಮತ್ತಿತರರು ಪಾಲ್ಗೊಂಡಿದ್ದರು. ವಾಯು ಮಾಲಿನ್ಯ ನಿಯಂತ್ರಿಸದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ವಿಜಯಪುರದಲ್ಲಿ ಸಾರಿಗೆ ಅಧಿಕಾರಿ ಮಂಜುನಾಥ್ ಎಚ್ಚರಿಸಿದರು. ಮಿತಿ ಮೀರುತ್ತಿರುವ ವಾಯು ಮಾಲಿನ್ಯ ದೇಶದ ಪ್ರಗತಿಗೆ ಮಾರಕವಾಗುತ್ತಿದೆ ಎಂದು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಸ್ ಮಂಜುನಾಥ್ ಹೇಳಿದರು.
ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರಗತಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ವಾಹನಗಳಿಂದ ಉಂಟಾಗುವ ವಾಯುಮಾಲಿನ್ಯ ನಿಯಂತ್ರಣದ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಹೆಚ್ಚುತ್ತಿರುವ ವಾಹನಗಳ ದಾಟಣೆ ಹಾಗೂ ನಾಶವಾಗುತ್ತಿರುವ ಗಿಡ ಮರಗಳಿಂದಾಗಿ ಜನರಲ್ಲಿ ಶ್ವಾಸಕೋಶದ ಸಮಸ್ಯೆ, ಗರ್ಭಾವಸ್ಥೆಯಲ್ಲಿ ಮಕ್ಕಳಿಗೆ ಬುದ್ದಿಮಾಂದ್ಯತೆ ಉಂಟಾಗುವುದು ಸೇರಿದಂತೆ ಸಾಕಷ್ಟು ಸಮಸ್ಯೆ ಉಂಟಾಗುತ್ತಿದೆ. ನಗರ ಪ್ರದೇಶದಲ್ಲಿ ಜನರಿಗಿಂತ ವಾಹನಗಳು ಹೆಚ್ಚಾಗಿ ಕಾಣಿಸುತ್ತವೆ. ವಾಹನಗಳು ಹೊರಸೂಸುವ ವಿಷಯುಕ್ತ ಅನಿಲದಿಂದ ವಾಯುಮಾಲಿನ್ಯ ಉಂಟಾಗುತ್ತದೆ. ವಾಯುಮಾಲಿನ್ಯದಿಂದ ಕ್ಯಾನ್ಸರ್ನಂತಹ ರೋಗ ಸೇರಿದಂತೆ ಅನೇಕ ದುಷ್ಪರಿಣಾಮ ಬೀರಲಿದೆ. ಈ ವಾಯುಮಾಲಿನ್ಯ ನಿಯಂತ್ರಿಸಲು ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದರು. ಒಂದು ಜೀವಿ, ಈ ಸೃಷ್ಟಿಯಲ್ಲಿ ಸೃಷ್ಟಿಯಾದಂತಹ ಜೀವಿಗೆ ಅತಿ ಮುಖ್ಯವಾದದ್ದು ಏನು? ಆಕ್ಸಿಜನ್. ಮತ್ತೆ ಬೇರೆ ಯಾರಾದ್ರೂ ಹೇಳ್ತಾರೆ ಬೇರೆ ಉತ್ತರಗಳು? ಆಕ್ಸಿಜನ್ ಇಂದ ಏನ್ ಪ್ರಯೋಜನ ಆಗುತ್ತೆ? ಉಸಿರಾಟ ಆಗುತ್ತೆ. ಚೆನ್ನಾಗಿ ಉಸಿರಾಡೋದ್ರಿಂದ ಏನಾಗುತ್ತೆ? ಎಲ್ಲಿ ಉತ್ತಮವಾದ ಗಾಳಿ ಸಿಗುತ್ತೆ ಅಲ್ಲಿ ಉತ್ತಮವಾಗಿ ಆರೋಗ್ಯವಂತರಾಗಿ ಬದುಕ್ತೀವಿ ನಾವು. ಅಂದ್ರೆ ಒಂದು ಆಕ್ಸಿಜನ್ ಯಾವ್ದಕ್ಕೆ ಉಪಯೋಗ ಆಗುತ್ತೆ ಅಂದ್ರೆ, ಒಬ್ಬ ಮನುಷ್ಯ ಆರೋಗ್ಯವಾಗಿ ಬದುಕಬೇಕಾದ್ರೆ ಆಕ್ಸಿಜನ್ ತುಂಬಾ ಮುಖ್ಯ ಅನ್ನೋದು ಒಂದು ಒಪ್ಕೊಳ್ಳುವಂತ ವಿಚಾರ. ಆದ್ರೆ ಮನುಷ್ಯನಿಗೆ ಏನ್ ಮುಖ್ಯ, ಒಂದು ಪ್ರಾಣಿಗೆ ಏನ್ ಮುಖ್ಯ? ಒಂದು ಇಲಿ ಆಗ್ಬೋದು, ಹುಲಿ ಆಗ್ಬೋದು, ಪಿಕ್ಕಾಗ್ಬೋದು, ನಾಯಿ ಆಗ್ಬೋದು, ಆನೆ ಆಗ್ಬೋದು, ಮನುಷ್ಯ ಆಗ್ಬೋದು, ಯಾವುದೇ ಜೀವಿಗೆ ಅತಿ ಮುಖ್ಯವಾದದ್ದು ಆರೋಗ್ಯ. ಹೋಗ್ತೀರ ಎಲ್ಲರೂ, ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಈ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಆಮ್ಲಜನಕ ಚೆನ್ನಾಗಿರ್ಬೇಕು. ಪ್ರಗತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ವಿ ಬಸವರಾಜ್ ಮಾತನಾಡಿ, ಪ್ರತಿಯೊಬ್ಬರು ತಮ್ಮ ಮನೆ ಆವರಣದಲ್ಲಿ ಆದಷ್ಟು ಗಿಡ ಮರ ಬೆಳೆಸಬೇಕು. ವಿನಾಕಾರಣ ಮರಗಳನ್ನು ಕಡಿಯುವುದು ನಿಲ್ಲಿಸುವುದರೊಂದಿಗೆ ಎಲ್ಲರೂ ಪರಿಸರ ಸಂರಕ್ಷಣೆಗೆ ಕೈಜೋಡಿಸಬೇಕು. ಇಲ್ಲವಾದಲ್ಲಿ ಮುಂದೊಂದು ದಿನ ನಾವು ಇನ್ನೂ ಹೆಚ್ಚಿನ ದುಷ್ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದರು. ಭೂಮಿಯನ್ನು ರಕ್ಷಿಸಿದ್ರೆ ನಮ್ಮನ್ನು ಸಹ ಭೂಮಿ ರಕ್ಷಿಸುತ್ತೆ ಅನ್ನೋ ಮಾತು ಈಗ ನಾವು ಆಲೋಚಿಸಿಕೊಳ್ಬೇಕಾಗಿದೆ. ಕಾರಣ ಏನಂತಂದ್ರೆ, ಹಲವಾರು ಕಾರಣಗಳಿಂದಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮಗೆ ಗೊತ್ತು ಅಥವಾ ಗೊತ್ತಿಲ್ಲೋ ಬಹಳಷ್ಟು ರೀತಿಯಲ್ಲಿ ಹಲವಾರು ಅಂಶಗಳು ಪರಿಸರದಲ್ಲಿ ಮಲಿನಗೊಳ್ತಾ ಇದೆ. ಆ ಮಾಲಿನ್ಯವನ್ನ ನಾವು ನಿಯಂತ್ರಣಗೊಳಿಸದೇ ಇದ್ರೆ ಈ ಭೂಮಿಯ ಅಂತ್ಯ ಸಮೀಪಿಸುತ್ತೆ. ನಾವು ಅದಕ್ಕೆ ಇತಿಶ್ಯವಾದಕ್ಕೋಸ್ಕರ ಸ್ವ ಎಚ್ಚರಿಕೆ ಆಗ್ಬೇಕು, ನಾವೇ ಸ್ವ ಎಚ್ಚರಿಕೆ ಆಗ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಹ ಜಾಗೃತಿ ಮಾಡಬೇಕು. ಕೇವಲ ಅವರು ಪರಿಸರ ಮಾಲಿನ್ಯ ನಿಯಂತ್ರಣ ಮಾಡೋ ಜೊತೆಯಲ್ಲಿ ಅವರ ಹಳ್ಳಿಗಳಲ್ಲಿ ಅಕ್ಕಪಕ್ಕದಲ್ಲಿ ಇರುವಂತಹವರಿಗೂ ಸಹ ತಿಳಿ ಹೇಳೋದ್ರ ಮುಖಾಂತರ ನೀವು ಸಹ ಪರಿಸರ ಜಾಗೃತಿಯನ್ನ ನಿಮ್ಮ ನಿಮ್ಮ ಮನೆ ಮಟ್ಟದಲ್ಲಿ, ನಿಮ್ಮ ನಿಮ್ಮ ಹಳ್ಳಿಗಳ ಮಟ್ಟದಲ್ಲಿ, ನಿಮ್ಮ ಪರಿಸರದ ಮಟ್ಟದಲ್ಲಿ ಹಮ್ಮಿಕೊಳ್ಬೇಕು ಅಂತ ಹೇಳ್ತಾ. ಸಾರಿಗೆ ಇಲಾಖೆ ಇನ್ಸ್ಪೆಕ್ಟರ್ ಮೋಹನ್ ಗವ್ಕರ್, ಮುಖ್ಯ ಶಿಕ್ಷಕ ಪ್ರಕಾಶ್, ಮಂಜುನಾಥ್ ಇತರರು ಇದ್ದರು. ಇಲ್ಲಿಗೆ ಎಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಎಡಿಜಿಟಲ್.